అలాంటి మళ్ళీ తిరిగి వస్తున్నాడు. ನಿಲ್ಲು ರೂಪ, ನಿಲ್ಲು. ಅಂತ್ಯದ ಬರಬೇಲ್ಲದೆ ಪಾರಿವಾಳದಂತೆ ಅದೆಲ್ಲಿಗೆ ಹೊರಟಿರುವೆ? ಪುಷ್ಪಕನಾಥರಾದ ಕುಬೇರನ ಮುಂದೆ. ಪ್ರಿಯಂಕರ ಇಲ್ಲಿಗೆ ಬರಲು ಹೇಳಿ ಏಕೆ ಇಷ್ಟೊತ್ತಾದರೂ ಬರಲಿಲ್ಲ? ಅಂತಹ ಕೆಲಸ ಏನಿರಬಹುದು? ಛೇ, ಈ ಗಂಡಸರ ಜಾತಿಯೇ ಇಷ್ಟು. ನಿಲ್ಲು ದೀಪ, ನಿಲ್ಲು ರೂಪ, ನಿಲ್ಲು. ಅಂತ್ಯದ ಬರವೇ ಇಲ್ಲದೆ ಪಾರಿವಾಳದಂತೆ ಅದೆಲ್ಲಿಗೆ ಹೊರಟಿರುವೆ? ಪುಷ್ಪಕನಾಥರಾದ ಕುಬೇರನ ಮುಂದೆ. ಓಹೋ, ತಾವು ಏಕೆ ನನ್ನನ್ನು ಈ ರೀತಿ ನಿಲ್ಲಿಸಿದಿರಿ ಅಂತ ತಿಳಿದುಕೊಳ್ಳಬಹುದೇ? ನಿನ್ನನ್ನಲ್ಲದೆ ಮತ್ತಾರನ್ನು ತಿಳಿದುಕೊಳ್ಳಬೇಕು ರೂಪ. 106 ಎಕರೆ ತೆಂಗಿನ ತೋಟ ಹೊಂದಿದ ನಾನೇ ಮಹಾರಾಜನೊಂದಿಗೆ ಯಮ ಕಿಂಕರ ರಾಜಕೀಯ ಮಣಿಗಳಿಗೆಲ್ಲ ರಾಜಮಾರಕ. ಈ ಸಮಾಜಕ್ಕೆ ಕಂಟಕ ಹೇಳುವ ಕರುಣಾಕರ. ಸೊತ್ತು ಹತ್ತು ಹಳ್ಳಿಗಳ ರೈತರ ಕಣ್ಣಿಗೆ ಮಣ್ಣಿ ನನ್ನ ಹಡಿಯನ್ನಾಗಿ ಮಾಡಿಕೊಂಡಿರುವ ರಾಜ್ಯದವರೇ ಈ ನಿನ್ನ ಭಾಸ್ಕರ. ಓಹೋ, ಇಷ್ಟೊಂದು ಹೆಸರಿರುವ ನಿಮಗೆ ನನ್ನ ಹತ್ತಿರ ಅಂಥದೇನೋ ಕೆಲಸ? ಕೆಲಸ ತುಂಬಾ ಮುಖ್ಯವಾದ ಕೆಲಸವಿದೆ. ಕೆಲಸವಿಲ್ಲದ ಹತ್ತಿರ ಸುಳಿಯುವನಲ್ಲ ಈ ನಿನ್ನ ಕಾರ್ಯ ಸಾಧಕ. ಈ ನಿನ್ನ ಅಂದ ಚಂದದ ಯೌವನವೇ ಈ ಸೂರ್ಯನ ಕಣ್ಣು ಕುಕ್ಕಿ ನಿದ್ದೆ ಇಲ್ಲದಾಗೆ ಮಾಡಿಬಿಟ್ಟಿದೆ ರೂಪ. ಈ ನಿನ್ನ ಸಿಕ್ಕದ ಸೌಂದರ್ಯ ಜೊತೆ ಆಟವಾಡಲು ನನಗೆ ಮನಸ್ಸಾಗಿದೆ. ಅದನ್ನು ನೆರವೇರಿಸು ಬಾಪ್ರಿಯೇ. ಅಂದರೆ ನಿನ್ನ ಮಾತಿನ ಅರ್ಥ? ನೋಡು ರೂಪ, ನೀನು ನನ್ನವಳಾದರೆ ನಿನಗದೇನು ಬೇಕು ಕೇಳು. ಹಣ, ಆಸ್ತಿ, ಅಂತಸ್ತು, ವೈಡೂರ್ಯ ಯಾರು ಮಾತನಾಡದೆ ಕೊಟ್ಟು ಬಿಡುತ್ತೇನೆ. ಆದರೆ ನೀನು ಮಾತ್ರ ಈ ಸೂರ್ಯನ ಬಾಹುಬಂಧನದಲ್ಲಿ ಒಂದಾದರೆ ಸರಿ. ಆಸ್ತಿ ಐಶ್ವರ್ಯದ ವಿಷಯವನ್ನು ಯಾವುದಾದರೂ ಸುಳ್ಳು ಹತ್ತಿರ ಹೇಳಿಕೊ. ನಾನು ಈಗಾಗಲೇ ಒಬ್ಬರನ್ನು ಪ್ರೀತಿಸ್ತಾ ಇದ್ದೀನಿ. ಅವರ ಹೆಸರು ಗಗನ್ ಅಂತ. ಅವನಿಗೆ ಈ ನನ್ನ ಪ್ರೀತಿ ಮೀಸಲು. ಏಕೆ? ಏ ರೂಪ, ಕಾಮನ
ಕೆರಳು ನಿಂತಿರುವ ಕಾಮದ ವಿಷ ಸರ್ಪ ಕಾಳಿಂಗನೇ ಅಲ್ಲ. ನೀನು ಈ ರೀತಿ ಪರಸ್ತ್ರೀಯರನ್ನು ಕೈ ಬಿಸಿ ಕರೆಯಲು ನಾಚಿಕೆ ಆಗುವುದಿಲ್ಲವೇ ಈ ನಿನ್ನ ಜನ್ಮಕ್ಕೆ? ಮಿತಿ ಮೀರಿ ಮೈಯೇರಲು ಬಂದರೆ ನಿನ್ನ ರುಂಡ ಚಂಡಾಡುವ ಅರಣ ಚಾಮುಂಡಿ ನಾನಾಗಬೇಕಾಗುತ್ತದೆ. ಎಚ್ಚರ! ನೀನು ಚಂಡಿ ಚಾಮುಂಡಿಯಾದರೆ ನಿನ್ನ ಬೆಂಕದ ಸಕ್ಕನ್ನು ನಿನ್ನ ಬೆಂಕದ ಸಕ್ಕನ್ನು ಮುರಿಯುವ ಉಗ್ರನ ಸಿಂಹನಾಗಬೇಕಾಗುತ್ತದೆ. ಸುಮ್ಮನೆ ಮರೆತು ಒಂದಾದರೆ ಸರಿ. ಬಲಾತ್ಕಾರ ಎಂಬ ಬಾಣವನ್ನು ಎಸೆಯಬೇಕಾಗುತ್ತದೆ. ನಾನು ಇಷ್ಟಪಟ್ಟಿರುವ ವಾಕ್ಯ ಸಾಂಗ್ ಹಾಕ್ರಪ್ಪ. ನಿನಗಾಗಿಲ್ಲ. ಓಹೋ, ಇತ್ತ ಕಡೆ ಯಾರೋ ಬಂದಂತೆ ಕಾಣುತ್ತದೆ. ಇರಲಿ, ಇವತ್ತು ನನಗೆ ಸಮಯ ಸರಿಯಾಗಿಲ್ಲೆಂದು ತೋರುತ್ತದೆ. ಲೇ, ಬೆಳಗು ಬಿನ್ನಾರದ ಬಿಂಕದ ಸಿಂಗಾರೆ, ಮತ್ತೊಮ್ಮೆ ನಿನ್ನನ್ನು ವಿಚಾರಿಸಿಕೊಳ್ಳುತ್ತೇನೆ. ಮತ್ತೆ ಬರುತ್ತೇನೆ, ಮತ್ತು ಹತ್ತಿರ ಕಣ್ಣಿಟ್ಟು ಬರುತ್ತೇನೆ. ದಾರಿಯಲ್ಲಿ ಬರುವಾಗ ನನ್ನ ಸ್ನೇಹಿತ ಸಿಕ್ಕಿದ್ದ. ಅವನನ್ನು ಮಾತನಾಡಿಸಿಕೊಂಡು ಬರೋದಕ್ಕೆ ಸ್ವಲ್ಪ ತಡವಾಯಿತು. ಏಕೆ ಮೌನವಾಗಿದೆಯಲ್ಲ ರೂಪ? ಏನು ಇಲ್ಲ ಗಗನ್, ಏಕೋ ತುಂಬಾ ಬೇಸರವಾಗಿತ್ತು, ಅದಕ್ಕೆ ಸುಮ್ಮನೆ ನಿಂತಿದ್ದೆ ಅಷ್ಟೇ. ಅಯ್ಯೋ ಹುಚ್ಚಿ, ಯೋಚಿಸುವ ವಿಷಯವನ್ನು ಮನದಲ್ಲಿ ಮುಚ್ಚಿಡದೆ ಇನ್ನೆಂದು ಗೆಳತಿ ಒಂದು ಕ್ಷಣ ಬಿಟ್ಟಿರಲಾರ ಈ ನಿನ್ನ ಪ್ರೇಮ ಸಂಧಾನಕ್ಕೆ ಓಡೋಡಿ ಬರುವ ಈ ನಿನ್ನ ಪ್ರಿಯತಮನಿರುವಾಗ ಬೇಸರದ ಮಾತಕ್ಕೆ ರೂಪ? ನನ್ನ ಪ್ರಿಯಕರ ಜೊತೆನಿಂದ ಮೇಲೆ ಬೇಸರವೆಂಬ ಮಾತೆ ನನ್ನ ಹತ್ತಿರ ಸುಳಿಯುವುದಿಲ್ಲ. ಅದು ಹಾಗಿರಲಿ, ಇಂದಿನ ಪ್ರಿಯತಮೆಯ ಪ್ರೀತಿ ಕೈ ಜಾರಿ ಹೋಗದಂತೆ ಕಾಪಾಡಿಕೊಡುತ್ತೀಯಾ ತಾನೆ? ಅಯ್ಯೋ ಹುಚ್ಚಿ, ಪ್ರೀತಿ ಎಂಬ ಹೃದಯದಲ್ಲಿ ಪ್ರೇಮದ ಕನಸುಗಳನ್ನು ಕಟ್ಟಿ ಒಬ್ಬಂಟಿಯಾಗಿ ಈಚುಗಳ ಸೇರಲು ಬಂದಂತ ಹೃದಯ ದೇವತೆ ನೀನಾಗಿರುವಾಗ ರೂಪ, ಒಂದು ವೇಳೆ ನೀನು ಹೇಳಿದ ಮಾತು ನಿಜವಾದರೆ ಈ ಹೃದಯದ ಬಿಡಿದ ನಿಂತು ಹೋಗುತ್ತದೆ ಕಣೆ. ಅಯ್ಯೋ ಗಗನ್, ಆ ರೀತಿ ದೊಡ್ಡ ಮಾತನಾಡಬೇಡಿ. ನನಗೂ ಅಷ್ಟೇ, ನನ್ನ ಪ್ರೀತಿಯ ಪ್ರಾಣದ ಗೆಳೆಯ ನನ್ನ ಜೊತೆ ಇಲ್ಲದೆ ಹೋದ ಮೇಲೆ ಈ ಗೆಳತಿ ಉಳಿಯಲು ಸಾಧ್ಯವೇ? ಕೇಳಿದ್ರಿ ಇವರು ಎಂಥ ಮಾತನಾಡುತ್ತಿದ್ದೀಯ ರೂಪ? ಅವರೇ ಕರೆ ಕಳಿಸಿರೋದು ಇವರು. ಎಂತ ಮಾತನಾಡುತ್ತಿದ್ದೀಯ ರೂಪ? ಒಂದು ವೇಳೆ ನೀನು ಹೇಳಿದ ಮಾತು ನಿಜವಾದರೆ ನಮಗಾಗಿ ಕಟ್ಟಿರುವ ಪ್ರೀತಿ ಕನಸುಗಳನ್ನು ನಿರೂಪಿಸಿ ಆ ಜಗದೀಶನ ಮನಸ್ಸಿಗೆ ಆನಂದವಾಗುತ್ತದೆ. ಗಗನ್, ಆ ಜಗದೀಶನ ಮನ ಬಂಗಾರವಾಗಬೇಕೆಂದರೆ ನಮ್ಮಲ್ಲಿರುವ ಆಸೆ ಆಕಾಂಕ್ಷವೆಲ್ಲ ಪ್ರೀತಿಯಲ್ಲಿ ಅದೆಷ್ಟೇ ಬಿರುಗಾಳಿ ಬಂದರೂ ಈ ನಮ್ಮ ಪ್ರೀತಿ ಗುರಿ ಸಾಧಿಸುವುದೇ ನಮ್ಮದು. ನೋಡು ರೂಪ, ನಿನ್ನಂತ ಪ್ರಿಯತಮೆ ಸಿಕ್ಕಿರುವುದು ನನಗೆ ಪೂರ್ವ ಜನ್ಮದ ಪುಣ್ಯವಿರಬೇಕು. ನಮ್ಮ ಪ್ರೀತಿಯ ಬಾಳಿನಲ್ಲಿ ಅದೆಂತ ಬಿರುಗಾಳಿಯೇ ಬಂದರೂ ಭೂಕಂಪದ ಪರಿಣಮಿಸಿದರೂ ಅಲಗಾಡದಂತೆ ಭದ್ರವಾಗಿ ಕಾಪಾಡಿಕೊಳ್ಳುತ್ತೇನೆ.
ಗಗನ್, ಪುಣ್ಯ ನಿನ್ನದಲ್ಲ ಗಗನ್, ನಿನ್ನನ್ನು ಪಡೆದುಕೊಂಡ ನನ್ನದೇ ದೊಡ್ಡ ಪುಣ್ಯ. ನೋಡಿ ಗಗನ್, ಕತ್ತಲೆಯ ಬಾಳಿನಲ್ಲಿ ಮುಳುಗುತ್ತಿರುವ ನನ್ನನ್ನು ಬೆಳಕಿನ ದಾರಿಯಲ್ಲಿ ತಂದು ಬಿಟ್ಟಿರಿ. ನಿಮ್ಮ ನೆನಪಿನಲ್ಲಿ ಈ ನನ್ನ ಹೃದಯ ಸಾಲಲಾರದೆ. ನನ್ನ ಒಂದೊಂದು ರಕ್ತದ ಹನಿಯಲ್ಲೂ ನಿಮ್ಮ ನೆನಪಿದೆ ಗಗನ್. ನನಗೆ ಅಷ್ಟೇ ರೂಪ, ಒಡಕು ಮನಸ್ಸು ಬಿರಿದ ಹೃದಯ ನಿನಗಾಗಿ ಮೀಸಲಿರುವಾಗ ನನ್ನ ಅಂತರಾಳದ ಚೆಲುವೆ ಇಂಥ ಸಂತೋಷ ಸಂಭ್ರಮದಲ್ಲಿ ವಿರಹದ ಮಾತುಗಳೇಕೆ? ನನಗೂ ಅಷ್ಟೇ ಗಗನ್. ಎಷ್ಟೊಂದು ಸಂತೋಷವಾಗುತ್ತಿದೆ ಅಂದ್ರೆ ಈ ಅದೃಷ್ಟದ ಸಮಯದಲ್ಲಿ ನಿಮ್ಮ ನಂಬಿಕೆಗೆ ನಾನು 2 ಬಗೆಗಾರೆ ಗಗನ್. ರೂಪ, ಅದೃಷ್ಟ ಅಂದು ಹೇಳಿ ನನ್ನನ್ನು ಮೇಲಕ್ಕೆ ಏರಿಸಬೇಡ ರೂಪ. ಏಕೆಂದರೆ ನಾನು ಒಬ್ಬ ಪ್ರೇಮಿ. ಆ ಪ್ರೇಮದ ಹಮಲಿನಲ್ಲಿ ಉಸಿರಾಡುತ್ತಾ ಬದುಕುತ್ತಿರುವನು ನಾನು. ಹೂವು ಇಲ್ಲದೆ ದುಂಬಿ ಇಲ್ಲ, ಭೂಮಿ ಇಲ್ಲದೆ ಆಕಾಶವಿಲ್ಲ, ನೀರಿಲ್ಲದೆ ನೆಲೆ ಇಲ್ಲ. ಈ ನಿನ್ನ ಪ್ರೀತಿ ಇಲ್ಲದೆ ಈ ಜೀವ ಇಲ್ಲಗಳತೆ. ಹೌದು ಗಗನ್, ಹಾಗೆ ನಾವಿಬ್ಬರು ಜೋಡಿ ಹಕ್ಕಿಗಳಂತೆ ಹಾಡುತ್ತಾ ಆ ಸ್ವರ್ಗ ಸೇರೋಣ ಬಾ ನನ್ನ ಪ್ರಿಯಂಕರ. ಆಯ್ತು ರೂಪ. ರೆಕ್ಕೆಗಳೆಲ್ಲ ಉದುರೋಗ್ಯಾವಲ್ಲ. ಚೈತ್ರ ಮಾಸದ ಪ್ರೇಮಗಾನದ ಕಂಪು ನೋಡಿಲ್ಲಿ, ವಸಂತ ಋತುವಿನ ಕೋಗಿಲೆ ಗಾನದ ಸ್ವರವ ಕೇಳಲಿ. ಚೈತ್ರಮಾಸದ ಪ್ರೇಮಗಾನದ ಸಂಪು ನೋಡಿಲ್ಲಿ, ವಸಂತ ಋತುವಿನ ಕೋಗಿಲೆ ಗಾನದ ಸ್ವರವ ಕೇಳಲಿ. ಸುಮಧುರ ಈ ಸಮಯ, ಸುಂದರ ಈ ನಿಲಯ, ಸುಮಧುರ ಈ ಸಮಯ, ಸುಂದರ ಈ ನಿಲಯ. ಚೈತ್ರಮಾಸದ ಪ್ರೇಮಗಾನದ ಸಂಪು ನೋಡಿಲ್ಲಿ, ವಸಂತ ಋತುವಿನ ಕೋಗಿಲೆ ಗಾನದ ಸ್ವರವ ಕೇಳಲಿ. ಮನಕ್ಕೆ ಸಂತೋಷವಾಯ್ತು, ಪ್ರೀತಿಯ ರಥವ ಏರುತ್ತ ಮುನ್ನ ನಾವು ಜೊತೆಯಾಗಿ ನಡೆವ. ನಾವು ಜೊತೆಯಾಗಿ ನಡೆವ. ಚೈತ್ರಮಾಸದ ಪ್ರೇಮಗಾನದ ಸಂಪು ನೋಡಿಲ್ಲಿ, ವಸಂತ ಋತುವಿನ ಪ್ರೇಮದ ಗಾನದ ಸ್ವರವ ಕೇಳಲಿ. ನಡೆಯ ಹೋರಾಟಕ್ಕೆ ಕಂದಾಲಿಯಂತೆ ಸಂಪದ ಕಂದ ನಿನ್ನ ಮೈ ಮಾತಕ್ಕೆ. ಉಲ್ಲಾಸ ಬಂದ ಬಾಳ ಬಂದ
ನಿನ್ನ ಮೈ ಮಾಟಕ್ಕೆ ನಿನ್ನ ಮೈ ಮಾಟಕ್ಕೆ ಚೈತ್ರ ಮಾಸದ ಪ್ರೇಮ ಗಾನದ ಕಂಪು ನೋಡಿಲ್ಲಿ ವಸಂತ ಋತುವಿನ ಕೋಗಿಲೆ ಗಾನದ ಸ್ವರವ ಕೇಳಲ್ಲಿ ಮಧುರ ಈ ಸಮಯ ಸುಂದರ ಈ ನಿಲಯ ಮಧುರ ಈ ಸಮಯ ಸುಂದರ ಈ ನಿಲಯ ಲಾ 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 ಮಧುಮಾಸ ಕಂದ ಉಲ್ಲಾಸ ಕಂದ ಪ್ರಣಯವು ತೋಟಕ್ಕೆ ತಂಗಾಳಿಯಂತೆ ತಂಪನು ಕಂದ ನಿನ್ನ ಮೈ ಮಾಟಕ್ಕೆ ಮಧುಮಾಸ ಕಂದ ಉಲ್ಲಾಸ ಕಂದ ಬಾಳ ಕಂದಕ್ಕೆ ತಂಗಾಳಿಯಂತೆ ತಂಪನು ಕಂದ ನಿನ್ನ ಮೈ ಮಾಟಕ್ಕೆ ನಿನ್ನ ಮೈಮಾಟಕ್ಕೆ ಮಾಸದ ಪ್ರೇಮ ಗಾನದ ತಂಪು ನೋಡಿಲ್ಲಿ ವಸಂತ ಋತುವಿನ ಕೋಗಿಲೆ ಗಾನದ ಸ್ವರವ ಕೇಳಲ್ಲಿ ಮಧುರ ಈ ಸಮಯ ಸುಂದರ ಈ ನಿಲಯ ಮಧುರ ಈ ಸಮಯ ಸುಂದರ ಈ ನಿಲಯ ಲಾ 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 ರೂಪ ತುಟಿ ತುಂಬ ನಗುವಿರಲಿ, ನಗುವಾಗ ಈ ನಿನ್ನ ಗೆಳೆಯನ ನೆನಪಿರಲಿ ದಿನ ಅಲ್ಲ. ಅಯ್ಯೋ ಪಾಪಿ, ನಾನೇನು ನಿನಗೆ ದ್ರೋಹ ಮಾಡಿದ್ದೇನೆಂದು ನನಗೆ ಈ ರೀತಿ ಕಾಡುತ್ತಿದೆಯೋ? ನನ್ನ ರಾಕ್ಷಸ, ಏಕೆ ನನ್ನ ಪ್ರಿಯತಮನನ್ನು ಈ ರೀತಿ ಕೊಲೆ ಮಾಡುತ್ತಿದೆಯಾ? ದುರಾತ್ಮ, ಈ ನಿನ್ನ ಅಂತದ ಯೌವನವೇ ನನ್ನ ಕಣ್ಗುತ್ತಿ ನಿನ್ನನ್ನು ಅನುಭವಿಸಲೇಬೇಕೆಂದು ತೀರ್ಮಾನಿಸಿರುವಾಗ ಈ ಸಮಯ ನನಗೆ ಸತ್ಯೋಪವಾಯಿತು. ಯುದ್ಧ ನೋಡಿ, ನನ್ನ ಪ್ರಿಯಕರನನ್ನು ಯಾರಾದರೂ ಕಾಪಾಡಿ. ನಿಮಗೆ ಈ ರೀತಿ ಆಗಿದ್ದರೆ ನೀವು ಸುಮ್ಮನೆ ಇರುತ್ತಿದ್ದೀರಾ? ನೋಡಿ, ನಿಮ್ಮ ತಂಗಿ ಎಂದು ನನ್ನನ್ನು ಭಾವಿಸಿ ನನ್ನ ಪ್ರಿಯಕರನನ್ನು ಕಾಪಾಡಿ. ನಿಮ್ಮ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ, ಕಾಪಾಡಿ. ಈ ದುರಾತ್ಮನನ್ನು ಈ ಊರಿಂದ ಹೊತ್ತು ಹೊರಗೆ ಓಡಿಸಿ. ಯುದ್ಧ ಯುದ್ಧದ ರಣದಿಂದದಲ್ಲಿ ನಾನೇ ಒಡೆಯಲು ಮೆರೆದಾಡುತ್ತಿರುವ ನಿಮ್ಮಂತ ಪಡೆ ಕುಂದಿಗಳಿಗೆ ಬೆದರಿಕೆ ಈ ದರ್ಪದ ಘಟ ಸರ್ಪನಿಗೆ ಈ ಕರೆಯುತ್ತಿರುವ ಹೆಣ್ಣುಗಳು ನನ್ನ ವಿರುದ್ಧವಾಗಿ ಸಾಧಿಸಲು ಬಂದರೆ ಸಾಲು ಸಾಲು ಹೆಣ್ಣುಗಳನ್ನು ಬೀಳಿಸಿ ಆ ಎಣಗಳ ಮೇಲೆ ಸಮಾಜದ ಸಮಾನಾತ್ಮಕ ಗಜರಾಜ
ಹೇ ರೂಪ, ಬಿಟ್ಟು ಬಿಡೆಂದು ಬಿಡುವುದಕ್ಕೆ ನಾನೇನು ನಪಂಸಕರನ್ನಲ್ಲ. ನಿನ್ನ ಕೈ ಕಾಲುಗಳನ್ನು ಕಟ್ಟಿಕೊಂಡು ಹೋಗಿ ನನ್ನ ತಲವನ್ನು ತೀರಿಸಿಕೊಳ್ಳುವವರಿಗೆ ನಮ್ಮದೆಯಲ್ಲ ಬಾರ. ಹೇ ಗಗನ್, ಈ ನಿನ್ನ ಪ್ರೀತಮೆಯನ್ನು ಕಾಪಾಡು. ಈ ನಿನ್ನ ಪ್ರೀತಮೆ ನಿನಗೆ ಇಲ್ಲದೆ ಹೋಗುತ್ತಿದ್ದಾಳೆ. ಕಾಪಾಡು ಗಗನ್, ಕಾಪಾಡು. ಹೇ ರೂಪ, ಇನ್ನೆಲ್ಲಿ ನಿನ್ನ ಪ್ರಿಯಕರ? ಸುಮ್ಮನೆ ಬಾಯಿ ಮುಚ್ಕೊಂಡು ಬಾರೇ. ನಿನ್ನಂದವು ನಿನಗಾಗಿಯೇ ಈ ಜನ್ಮವು ಬರುವಿನ ಚಿನ್ನ ನಬಿಡುವಿನ ನಿನ್ನ ಬರುವಿನ ಚಿನ್ನ ನಬಿಡುವಿನ ನಿನ್ನ ಒಲ್ಲೇ ನಿನಗಾಗಿಯೇ ನಿನ್ನಂದವು ನನಗಾಗಿಯೇ ಈ ಜನ್ಮವು ಕಂಗಳು ಏಕು ತುಟಿಗಳು ತಡುಕಿ ಮಾಡುವ ನಡುವು ತುರುಕು ನುಡಿಗಳು ಸೊಗಸು ನಡೆಗಳು ಆಸೆ ಮನಗಳು ಏಕು ಕಂಗಳು ಏಕು ತುಟಿಗಳು ತಡುಕಿ ಮಾಡುವ ನಡುವು ತುರುಕು ನುಡಿಗಳು ಸೊಗಸು ನಡೆಗಳು ಆಸೆ ಮನಗಳು ತೋಟದಿ ಬೇಟೆಯ ನಾಡು ಕಲಿರಲು ಸೋತೆ ಕ್ಷಣಗಳು ನನಗಾಗಿಯೇ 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 ನಿನ್ನಂದವು ನಿನಗಾಗಿಯೇ ಈ ಜನ್ಮವು ಕಣ್ಣಲ್ಲಿ ತುಟಿಯು ತುಟಿಯಲಿ ಸೇರಿ ನಲಿಯಲಿ ತನುವು ಹರಳಲಿ ಮನವು ಕುಣಿಯಲಿ ಹೃದಯ ಹಾಡಲಿ ಕಣ್ಣು ಕಣ್ಣಲ್ಲಿ ತುಟಿಯು ತುಟಿಯಲಿ ಸೇರಿ ನಲಿಯಲಿ ತನುವು ಅರಳಲಿ ಮನವು ಕುಣಿಯಲಿ ಹೃದಯ ಹಾಡಲಿ ಪ್ರೇಮದ ಗಾನದ ಹೃದಯಗಳೆರಡು ಬೆರೆತು ಹೋಗಲಿ ನನಗಾಗಿಯೇ ನಿನ್ನಂದವು ನಿನಗಾಗಿಯೇ ಈ ಜನ್ಮವು ಮರುವಿನ ಚಿನ್ನ ನಬಿಡುವಿನ ನಿನ್ನ ಮರುವಿನ ಚಿನ್ನ ನಬಿಡುವಿನ ನಿನ್ನ ಎಲ್ಲೇ ನೀನಿರು ಲಾ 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 ಬೇಡ ಒಂದು ಕಾಲದಲ್ಲಿ ಪ್ರೇಯಸಿಯಾದ ಪ್ರಿಯತಮೆ ದೀಪಾಳಿಗೆ ತೇಜುವಿನ ಹಿತನುಡಿಗಳು. ನೋಡು ದೀಪ, ನನ್ನನ್ನು ಕ್ಷಮಿಸಿಬಿಡು. ಏಕೆಂದರೆ ನಿಮ್ಮ ಹತ್ತಿರ ಪ್ರೀತಿ ಪ್ರೇಮ ಎಂದು ಚಕ್ಕಂದ ಮಾಡಿ ಮೋಸ ಮಾಡುತ್ತಿದ್ದೇನೆ. ಆದರೆ ಇದರಲ್ಲಿ ನನ್ನದೇನು ತಪ್ಪಿಲ್ಲ ಎನಿಸುತ್ತದೆ. ನಾನು ಈ ಪ್ರೀತಿ ಪ್ರೇಮ ಎಂಬ ನಾಟಕ ಮಾತುಗಳನ್ನು ಆಡಿ ನಿಮ್ಮ ಬಾರಿನಲ್ಲಿ ಖಳನಾಯಕನಾಗಿದ್ದೇನೆ. ಇದೆಲ್ಲ ನಾನು ಹೇಗೆ ಹೇಳುತ್ತೇನೆ ಎಂದರೆ, ಬಡತನದಲ್ಲಿ ಜನಿಸಿ 106 ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸಿದವನು ನಾನು. ಹೀಗಿರುವ ಪರಿಸ್ಥಿತಿಯಲ್ಲಿ ನನಗೆ ಮದುವೆಯಾಗಲು ಇಲ್ಲಿ ಒಬ್ಬ ಹೆಣ್ಣು ತಯಾರಿದ್ದಾಳೆ. ನನಗೆ ಉದ್ಯೋಗ ಕೊಡಿಸುವ ಭರವಸೆ ನೀಡಿದ್ದಾಳೆ. ಹೀಗಾಗಿ ಅವರನ್ನೇ ನಾನು ಮದುವೆಯಾಗುತ್ತೇನೆ.
ನೀನು ಕೂಡ ಯಾರನ್ನಾದರೂ ವಿವಾಹವಾಗಿ ಸುಖ ಜೀವನ ನಡೆಸಿಕೊಂಡು ಹೋಗು ದೀಪ. ಇಂತಿ ನಿನ್ನ ಪ್ರೀತಿಯನ್ನು ತಿರಸ್ಕರಿಸಿದ ತೇಜ್, ನಿನಗೆ ನಾನೇನು ಅನ್ಯಾಯ ಮಾಡಿದ್ದೆ ಅಂತ ನನ್ನ ಜೀವನದಲ್ಲಿ ಇಷ್ಟೊಂದು ಗೌರವವಾದ ನಾಟಕವನ್ನಾಡಿದೆ. ನಾನು ನಿನ್ನ ಮನಸಾರೆ ಪ್ರೀತಿ ಮಾಡಿದೆ, ಆದ್ರೆ ನೀನು ನನ್ನ ಪ್ರೀತಿಗೆ ಕೊಟ್ಟಿರುವ ಬೆಲೆ ಆದ್ರೂ ಏನು ತೇಜು, ಏನು? ನಾನು ನಿನ್ನನ್ನ ಶ್ರೀರಾಮಚಂದ್ರ ಅಂತ ತಿಳಿದಿದ್ದೆ, ಆದ್ರೆ ನೀನು ಶ್ರೀರಾಮಚಂದ್ರನಾಗಲಿಲ್ಲ, ಶ್ರೀಕೃಷ್ಣನಂತೆ ಮತ್ತೊಬ್ಬಳನ್ನು ವರಿಸಲು ಸಿದ್ಧನಾಗಿಲ್ಲ ತೇಜು. ಇಲ್ಲ, ಇಷ್ಟೊಂದು ಅವಮಾನಗಳನ್ನ ಸಹಿಸಿಕೊಂಡು ನಾನೇ ಭೂಮಿಯ ಮೇಲೆ ಬದುಕಿರಲು ಸಾಧ್ಯವೇ ಇಲ್ಲ. ನಾನೀಗಲೇ ವಿಷ ಕುಡಿದು ಸತ್ತು ಹೋಗಬೇಕು. ಎಲ್ಲೋ ಏನಾಯ್ತು ನಿನಗೆ? ಇಂಥ ವಿಷ ತೆಗೆದುಕೊಳ್ಳುವ ಸಮಯ ಹೇಗೆ ಬಂತು? ಪ್ಲೀಸ್ ದಯವಿಟ್ಟು ನನ್ನ ಮಾತು ಕೇಳು ದೀಪ. ಕೇಳದೆ ಹೋದರೆ ನನ್ನ ಮೇಲಾಣೆ. ತರುಣ್, ಎಂತ ಕೆಲಸ ಮಾಡ್ಬಿಟ್ಟೆ. ಆಣೆ ಇಟ್ಟು ನನ್ನ ಸಾವಿನ ಪ್ರಯತ್ನಕ್ಕೆ ನೀನೇನಕ್ಕೆ ಅಡ್ಡಿ ಬಂದೆ? ನೋಡು ತರುಣ್, ಈ ದೀಪ ಮನೆಯಲ್ಲಿ ಬೆಳಗುವ ನನ್ನ ದೀಪವಲ್ಲ, ಎಣ್ಣೆ ಇಲ್ಲದೆ ಬತ್ತೆ ಇಲ್ಲದೆ ಆರಿ ಹೋಗಲು ಸಿದ್ಧವಾಗಿರುವ ಸಾವಿನ ಮನೆಯ ದೀಪ ನಾನು. ಅಂದಾಗ ನನ್ನನ್ನೇಕೆ ಬದುಕಲು ಬಿಟ್ಟೆ? ದಯವಿಟ್ಟು ನನ್ನನ್ನು ಸಾಯಲು ಬಿಟ್ಟು ಬಿಡು ತರುಣ್, ಬಿಟ್ಟು ಬಿಡು. ಹೇ ದೀಪ, ನಾನು ಪ್ರೀತಿಸಿದ ದೀಪ, ನನ್ನ ಮನದ ಅಂಗಳವನ್ನು ಬೆಳಗುವ ದೀಪ ನನಗೆ ಸಿಗದೆ ಹೋದರೆ ಅವಳು ಎಲ್ಲೇ ಇರಲಿ, ಹೇಗೆ ಇರಲಿ, ಒಟ್ಟಿನಲ್ಲಿ ಸುಖವಾಗಿರಬೇಕೆಂದು ಆ ದೇವರ ಹತ್ರ ಬೇಡಿಕೆ ಇಟ್ಟವನು ನಾನು. ಅಂತ ದೀಪ ಹಾರಿ ಹೋಗುತ್ತದೆ ಎಂದರೆ ನಾನು ಬಿಡುವುದಿಲ್ಲ. ಆಕಾಶನೇ ಕಳಿಸಿ ಮೇಲ್ಬಿದ್ದರು, ಈ ಭೂಮಿಯ ಬೆಳೆದ್ರೆ ಬೆಟ್ಟ ಗುಟ್ಟಿಗಳು ಉರುಳಿದರು, ನಿನ್ನನ್ನು ಸಾಯಲು ಬಿಡುವುದಿಲ್ಲ. ಅಂತದ್ದೇನಾಯ್ತು ಎಂದು ಹೇಳು ದೀಪ. ತನ್ನ ಮನಸ್ಸಿನ ನೋವನ್ನು ಮತ್ತೊಬ್ಬರ ಹತ್ತಿರ ಹೇಳಿಕೊಂಡ್ರೆ ದುಃಖ ಶಮನವಾಗುತ್ತದೆ. ಈಗಲಾದರೂ ಅದೇನಂತ ಹೇಳು ದೀಪ, ಹೇಳು. ಏನು ಅಂತ ಹೇಳಿದ್ದಾರೆ? ನನ್ನ ಬಾಡಿನಲ್ಲಿ ಬೀಸಿರುವ ಬಿರುಗಾಳಿಯ ಹೊಡೆತಕ್ಕೆ ತರಗಲೆಯಗೆ ಸಿಕ್ಕದಂತೆ ನನ್ನ ಬದುಕು ಅಲ್ಲೋಲ ಕಲ್ಲೋಲವಾಗಿ ಬಿಟ್ಟಿದೆ. ಯಾರನ್ನು ನಾನು ನನ್ನ ಪ್ರಾಣಕ್ಕಿಂತ ಹೆಚ್ಚು ಅಂತ ಪ್ರೀತಿ ಮಾಡ್ತಾ ಇದ್ದ ಇಂದು ಅವರೇ ನನ್ನನ್ನು ಈ ರೀತಿ ಬಿರುಗಾಳಿಯಲ್ಲಿ ಸಿಲುಕಿಸಿ ಹೊರಟು ಹೋಗಿದ್ದಾರೆ. ಹೀಗಿರುವಾಗ ನನ್ನ ಪ್ರಾಣದಿಂದ ಬದುಕುಳಿದು ಸಾಧಿಸುವುದಾದ್ರೂ ಏನಿದೆ? ನೋಡು ದೀಪ, ಎಲ್ಲಾ ಸಮಸ್ಯೆಗಳಿಗೆ ಸಾವೇ ಪರಿಹಾರ ಎಂದು ತಿಳಿದುಕೊಂಡರೆ ಈ ಜಗತ್ತಿನಲ್ಲಿ ಬಾಳಿ ಬದುಕಲು ಒಂದು ಜೀವಿ ಸಹ ಉಳಿಯುತ್ತಿರಲಿಲ್ಲ. ಅಂತದರಲ್ಲಿ ನಾ ಕಟ್ಟಿರೋ ಪ್ರೀತಿ ಎಂಬ ಅರಮನೆಯ ಭದ್ರಕೋಟೆಯಲ್ಲಿ ನಿನ್ನನ್ನು ಪ್ರತಿಷ್ಠಾಪಿಸಿ ಕಾಪಾಡುತ್ತೇನೆ. ಮತ್ತೇಕೆ ಸಾಯುವ ಮಾತನ್ನೇಕೆ ಆಡ್ತೀಯ ದೀಪ? ಈಗಾಗಲೇ ನಾನು ಕಟ್ಟಿರುವ ಕನಸುಗಳೆಲ್ಲ ನುಚ್ಚು ನೂರಾಗಿ ಹೋಗಿದೆ. ಹೀಗಿರುವಾಗ ಈ ನನ್ನ ಬಾಳಿನಲ್ಲಿ ಪ್ರೀತಿ ಪ್ರೇಮ ಅನ್ನುವುದಕ್ಕೆ ಕವಡೆ ಕಾಸಿಗೂ ಕಿಮ್ಮತ್ತಿಲ್ಲ ತರುಣ್. ನಾನು ಸಾಯಬಾರದು ಅಂತ ನೀನು ಬಂದು ನನ್ನ ಸಾವನ್ನು ತಡೆದು ನಿಲ್ಲಿಸಿದಿಲ್ಲ ಅಂತ ಇನ್ನು ಮುಂದೆ ನಾನು ಯಾವತ್ತೂ ಸಾಯುವ ಪ್ರಯತ್ನವನ್ನೇ ಮಾಡುವುದಿಲ್ಲ. ಈಗಲಾದ್ರೂ ನಿನ್ನ ಮನಸ್ಸಿಗೆ ಸಮಾಧಾನವಾಯಿತೆ ತರುಣ್? ಈಗ ಸಂತೋಷವಾಯಿತು. ಬಾಯಾರಿಕೆಯಿಂದ ದಣಿದು ಕಂಗಲಾದವನಿಗೆ ನೀರು ಬೇಕೆಂದೆನಿಸಿದಾಗ ಅಮೃತ ಸಿಕ್ಕಷ್ಟು ತೃಪ್ತಿ ಆಯಿತು. ವಿರಹವಾಗಿ ಹಾರಾಡುವ ಒಂಟಿ ಕೋಗಿಲೆ ಜೊತೆಗೆ ಮತ್ತೊಂದು ಕೋಗಿಲೆ ಜೊತೆಗೂಡಿದಂಗಾಯಿತು. ದೀಪ, ನಾನು ನಿನ್ನ ಹತ್ರ ಪ್ರೇಮದ ಭಿಕ್ಷೆಯನ್ನು ಬೇಡಿರುವವನು. ಬಂಗಾರದ ಅರಮನೆಯಲ್ಲಿ ಹಿಡಿದು ಹೋದರು ಬಡವನ ಕೈ ತುತ್ತು ನೋಡಿ ಸುಖ ಸಂತೋಷ ನೀಡುತ್ತೇನೆ. ಯೋಚನೆ ಮಾಡು ದೀಪ. ಈಗಾಗಲೇ ನಾನು ನನ್ನ ಬಾಳಿನಲ್ಲಿ ಸಾಕಷ್ಟು ನೊಂದು ಬೆಂದು ಬೆಂಡಾಗಿ ಹೋಗಿದ್ದೇನೆ. ದಯವಿಟ್ಟು ನನ್ನ ಮನಸ್ಸನ್ನು ಅರ್ಥ ಮಾಡ್ಕೊತಾರೆ. ನನಗೆ ಯೋಚನೆ ಮಾಡುವುದಕ್ಕೆ ಸ್ವಲ್ಪ ಕಾಲಾವಕಾಶ ಕೊಡುತ್ತಾರೆ. ಈ ನನ್ನ ಹಂಬರದ ಅಪ್ಸರೆ, ನಾನು ಇಷ್ಟಪಟ್ಟ ಚೆಲುವೆ ನನಗೆ ಸಿಗ್ತಾಳೆ ಎಂದರೆ ಸ್ವಲ್ಪ ಕಾಲವೇನು,
ಸಾವಿರ ಜನ್ಮ ಜಯಿಸಿ ಬಂದರು ನಾನು ನಿನ್ನನ್ನು ಬಿಟ್ಟು ಬೇರೆ ಯಾರನ್ನ ಕಣ್ಣೆತ್ತಿ ಸಹ ನೋಡಲ್ಲ ಮೇಡಮ್. ಆದರೆ ಹಾಗಲ್ಲ ಅಂತ ಮಾತ್ರ ಹೇಳ್ಬೇಡ. ಆಯ್ತು ತರುಣ್, ನೀನು ನನ್ನ ಪ್ರೀತಿಗಾಗಿ ಅದೆಷ್ಟು ಪರಿತಪಿಸಿ ಹಂಬಲಿಸ್ತಾ ಇದೆಯಂತ ನನಗೆ ಚೆನ್ನಾಗಿ ಗೊತ್ತು. ಆದ್ರೆ ನನ್ನ ಮನಸ್ಸಿಗೀಗ ಶಾಂತಿ ಬೇಕು. ದಯವಿಟ್ಟು ದಯವಿಟ್ಟು ನನ್ನನ್ನ ಒಂಟಿಯಾಗಿ ಬಿಟ್ಟು ಬಿಡು ತರುಣ್. ನೀನು ಒಂಟಿಯಾಗಿ ಹೋದರೆ ಇಲ್ಲ ಸಲ್ಲದ ಆಲೋಚನೆ ಮಾಡಿ ನಿನ್ನ ಮನಸ್ಸು ಸಿಡಿದುಕೊಳ್ಳುತ್ತದೆ. ಆ ನಿನ್ನ ಮನಸ್ಸನ್ನು ಸಂತೋಷಪಡಿಸಲು ನಾವಿಬ್ಬರು ಸೇರಿ ಒಂದು ಹಾಡನ್ನಾದರೂ ಹಾಡಬಹುದೇ? ನಿನ್ನ ಮನಸ್ಸಿಗೆ ಸಂತೋಷ ಆಗುತ್ತೆ ಅನ್ನದಿದ್ರೆ ಖಂಡಿತವಾಗಿ ಹಾಡು, ಕೇಳ್ತೀನಿ. ಹಾಡು ತರುಣ್. ಎಲ್ಲಿದ್ಯಾ ಗೊತ್ತಾ ನೀನು? ನಾನ್ ಕೇಳ್ಕೊಡ್ತೀನಿ. ನನ್ನೊಲವೇ ಇನ್ನೊಂದ್ ಸ್ವಲ್ಪ ಮುಗಿಸ್ಕೊಂಡ್ ಬರ್ತೀನಿ ನೀ ಬಾರೆ, ಸೀನ್ ಮುಗಿಸ್ಕೊಂಡು ಫೋನ್ ಮಾಡ್ತೀನಿ ತಡ. ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಈ ಮುತ್ತು ನೀನು, ಈ ಮುದ್ದಿನ ಕಾಣಿಕೆ ನೀ ಬಾರಿ ನನ್ನ ಸನಿಹಕ್ಕೆ. ಓ ಬೆಳಕಿ ನನ್ನ ಬಡಕಿ, ಓ ಬೆಳಕಿ ನನ್ನ ಬಡಕಿ, ನನ್ನ ಬಳಿಗೆ ಬೆಳಕಾದಿನಿ, ನನ್ನ ಉಸಿರಿಗೆ ಉಸಿರಾದಿನಿ, ನೀನು ಸಿಹಿ ಮುತ್ತಿನ ಕಾಣಿಕೆ ಈ ಬಾರನ ಕನಿಕೆ, ಸಿಹಿ ಮುತ್ತಿನ ಕಾಣಿಕೆ ಈ ಬಾರನ ಕನಿಕೆ. ಒಂದೇ ಒಂದು ಸಿಹಿಮುತ್ತು ನೀಡುವಯ್ಯ.
ಕಲ್ಪನೆ ಈ ಬಾಳ ಪಯಣಕ್ಕೆ ಕೊನೆಯಾದನಿ ಈ ಪ್ರೇಮದ ಕಲ್ಪನೆ ಈ ಬಾಳ ಪಯಣಕ್ಕೆ ಕೊನೆಯಾದನಿ ನಂದನವೇ ನನ್ನ ಚೆಲುವೆ ಸಿಹಿ ಮುತ್ತು ನನಗೆ ಸಿಹಿ ಮುತ್ತನ್ನಾದ ನೀಡುವಯ್ಯ ಸಿಹಿ ಮುತ್ತಿನ ಪಾಲಿಗೆ ನನ್ನ ಕಲಿಗೆ ಸಿಹಿ ಮುತ್ತಿನ ಪಾಲಿಗೆ ನನ್ನ ಕಲಿಗೆ ಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದನಿ ನನ್ನ ಚೆಲುವೆ ಸಿಹಿ ಚೆಲುವೆ ನನಗಂತೂ ಚುಮ್ಮನವನ್ನಾದರೂ ನೀವೇ ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಕಲಿಗೆ ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಕಲಿಗೆ ಮನಸ್ಸಿಟ್ಟರೆ ನಾನು ಮನಸ್ಸಿಟ್ಟರೆ ಕ್ಷಣ ಮಾತ್ರ